ಗಂಡನ ಕಳ್ಕೊಂಡವಳೆ ಅವಳು ತ ಲೈಸೆನ್ಸ್ ರಿನ್ಯೂವಲ್ ಮಾಡ್ಸಕ್ಕೆ 30 ಲಕ್ಷ ತಗತ್ತರೆ ಅಂದ್ರೆ ಏನು ರೀ ಅಂತ ಆಮೇಲೆ ಅದಾಯ್ತಾ ಅವನು ಯಾರೋ 30 ಲಕ್ಷ ತಗೊಂಡು ಲೈಸೆನ್ಸ್ ಮಾಡಿಸಿಯೇ ಬಂದಿದ್ದೀನಿ ಅಂತ ಹೇಳ್ತೇನೆ 10 ಲಕ್ಷ ರೂಪಾಯಿಗೆ ಅವನ ಹತ್ರ ಇದಾಯ್ತದೆ ನನಗೆ ಕೊಡಿ ಅಂತ ಅಂಗಡಿ ಇಲ್ಲಪ್ಪ ನಾನೇ ನಡೆಸ್ತೀನಿ ಅಂತ ಅವರು ಮಗ ಅವಡಿಗೆ ಹೇಳಿದ್ರೆ 10 ಲಕ್ಷ ಕೊಟ್ಟಿದ್ದಂತ ಅಡ್ವಾನ್ಸ್ 4.5 ಲಕ್ಷ ನಾನು ದೇವಸ್ಥಾನಕ್ಕೆ ಕೊಟ್ಟಿದ್ದೀನಿ ಅಂತ 6 ಲಕ್ಷ ಕೊಟ್ಟು 4.5 ಲಕ್ಷ ಮಡಿಕಿದ್ದೆ ಏನ್ರಿ ಇದು ಯಾರು ಕೇಳೋರವರೋ ಹೇಳೋರೋ ಅಂತ ಗೊತ್ತಿಲ್ಲ ಅವನು ಎಕ್ಸೈಸ್ ಡಿ ಸಿ ಏನೈತೆ ಪಾಪ ಅವ್ನು ಪಾಪ್ತವನು ಇಲ್ಲಿ ಬರಬೇಕಾದ್ರೆ ನಾನು ಎಷ್ಟು ಕೊಟ್ಟು ಬಂದಿದ್ದೀನಿ ಅಂತ ಅವ್ನು ಹೇಳಕ್ಕೆ ಹೋಯ್ತೇನಪ್ಪ ನಾವೇನು ಮಾಡಲಿ ನಾನು ಹೇಳೋದು ಈ ಕೆಟ್ಟದ್ದು ನಾನು ನೋಡಿಲ್ಲಪ್ಪ ನನ್ನ ಜೀವನದಲ್ಲಿ ಈ ಥರ ನನ್ನ ಜೀವನದಲ್ಲಿ ನಾನು 25 ವರ್ಷ ಆಯಿತು ನಾನು 8 ಬಾರಿ 4 ಬಾರಿ ಮಂತ್ರಿ ಆಗಿದ್ದೀನಿ ಇಷ್ಟೊಂದು ಬಡವ್ರನ್ನ ಯಾಕ್ರಿಗೊಳ್ಳುತ್ತೀರಿ ನಿಮ್ಮ ಮಕ್ಕಳು ಮರಿಗೆ ಒಳ್ಳೇದಾಗುತ್ತೇನ್ರಿ ಪಾಪ ಜಿಲ್ಲಾ ಮಿನಿಸ್ಟರ್ ಬರ್ತಾರೆ ಅವರು ಬ್ರ್ಯಾಂಡ್ ಶಾಪ್ ನೋಡ್ಕೋತಾರೆ ಅಲ್ಲಿಂದ ಹೊರಡ್ತಾರೆ ಯಾರು ಬ್ರ್ಯಾಂಡ್ ಶಾಪ್ನ ಬಂದವ ಅಂತೇಳಿ ಅರೆ ಯಾರು ನಮ್ಮ ಎಕ್ಸೈಸ್ ಡಿ ಸಿ ಅವನೇ ಅಲ್ಲಿ ಕೇಳಿದ್ರಿ ಪಾಪ ಗಂಡಸೋ ತೋದವ್ರು ತೋ 15 ಲಕ್ಷ ತಗೋತಾರೆ ಲಂಚವ ಆಮೇಲೆ ಇಲ್ಲೋ ಕಾಂಟ್ರಾಕ್ಟ್ರವನೇ ರೈಟ್ ಹ್ಯಾಂಡ್ ಟು ಎಕ್ಸೈಸ್ ಮಿನಿಸ್ಟ್ರಿಗೆ ಅವನು ಪಾಪ ಆ ಎಕ್ಸೈಸ್ ಗಂಡಸತ್ತವರೆಲ್ಲ ವಾಪಸ್ ನಾವೇ ಮಾಡ್ತೀವಿ ಅಂಗಡಿ ಅಂದ್ರೂ ಇಲ್ಲ ದೇವಸ್ಥಾನಕ್ಕೆ 4.5 ಲಕ್ಷ ಖರ್ಚು ಮಾಡಿದ್ದೀನಿ ಅಂತ ಹೇಳ್ತಾರೆ